ಸಿದ್ದರಾಮಯ್ಯ ವರ್ಸಸ್ ಸುಧಾಕರ್ ಒಂದಾಯಿತು ಇವತ್ತು. ಆರೋಗ್ಯ ಸಚಿವ ಸುಧಾಕರ್, ಸುಧಾಕರ್ಗೆ ಟಿಕೆಟ್ ಕೊಟ್ಟಿದ್ದೇ ಪಶ್ಚಾತ್ತಾಪ ಅಂದರು ಸಿದ್ದರಾಮಯ್ಯನವರು. ಸುಧಾಕರ್ಗೆ ಟಿಕೆಟ್ ಕೊಡಿಸಿ ಪಶ್ಚಾತ್ತಾಪ ಪಟ್ಟಿದ್ದೀವಿ ನಾನು ಜಿ ಪರಮೇಶ್ವರು. ಕಾಂಗ್ರೆಸ್ನಲ್ಲಿದ್ದರು, ಚಿಕ್ಕಬಳ್ಳಾಪುರದಿಂದ ಗೆದ್ದು ಬಂದಿದ್ದರು 2018 ಚುನಾವಣೆಯಲ್ಲಿ. ವೀರಪ್ಪ ಮೊಯ್ಲಿ ಬೇಡ ಬೇಡ ಅಂತ ಬಡ್ಕೊಂಡ್ರು, ನಾವು ಟಿಕೆಟ್ ಕೊಟ್ವಿ. ಸುಧಾಕರ್ ನಮ್ಮ ಜೊತೆಯಲ್ಲಿದ್ದವನು. ಇವತ್ತು ಅಶ್ವಥ್ ನಾರಾಯಣ್ ಜೊತೆ ಕೂತ್ಕೊಂಡು ನಮ್ಮ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅತ್ಯಂತ ಭ್ರಷ್ಟ ಸಚಿವ, ಕೋವಿಡ್ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ, ಆರೋಗ್ಯ ಸಚಿವನಾಗೋದಕ್ಕೆ ಅಯೋಗ್ಯ, ರಾತ್ರಿ ಕೂತ್ಕೊಂಡು ನನ್ನ ಮುಂದೆ ಆಪರೇಷನ್ ಕಮಲಕ್ಕೆ ನಾನು ಹೋಗಲ್ಲ ಅಂದವನು, ಬೆಳಗ್ಗೆ ಹಾರಿಬಿಟ್ಟಿದ್ದ ಇತ್ಯಾದಿ ಇತ್ಯಾದಿ ಅಂತ ಹೇಳಿ ಜನರಿಗೆ ಕೇಳಿಕೊಂಡಿದ್ದು ನಿಮ್ಮ ದಮ್ಮಯ್ಯ ಅಂತೀನಿ ಸುಧಾಕರ್ನ ಸೋಲ್ಸಿ ಅಂದರು. ಅದಕ್ಕೆ ಸುಧಾಕರ್ ಸಿದ್ದರಾಮಯ್ಯ ಸುಳ್ಳು ಹೇಳೋದು ಕಲ್ತು ಬಿಟ್ಟಿದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿ ಅನ್ನೋದನ್ನು ನೆನಪಿಸ್ಕೋಬೇಕು, ಗ್ರಾಮ ಪಂಚಾಯತ್ ಮೆಂಬರ್ ಮಾತಾಡ್ದಂಗೆ ಮಾತಾಡ್ತಿದ್ದಾರೆ. ನನಗೆ ಟಿಕೆಟ್ ಕೊಡಿಸಿದ್ದು ಸಿದ್ದರಾಮಯ್ಯ ಅಲ್ಲ, ಎಸ್ ಎಂ ಕೃಷ್ಣ ಮತ್ತು ಪರಮೇಶ್ವರ್ ಕೊಟ್ಟಿದ್ರು. ಕೇಳಿಸ್ಕೊಳ್ಳಿ, ಒಂದು ಗಂಟೆ ರಾತ್ರಿನಲ್ಲಿ ನಾವು ಹೋಗಲ್ಲ, ಕಾಂಗ್ರೆಸ್ ಬಿಡಲ್ಲ ಅಂತ ಹೇಳಿ ಪ್ರಮಾಣ ಮಾಡಿ ಬೆಳಿಗ್ಗೆನೆ ಬಾಂಬೆ ಹೊರಟೋದ ಬಿದ್ದು ಓಡೋ ಬಾಂಬೆ ಹೊರಟೋದ ಬೆಳಿಗ್ಗೆನೆ. ಭ್ರಷ್ಟಾಚಾರದ ಬಗ್ಗೆ, ಮೌಲ್ಯದ ಬಗ್ಗೆ ಮಾತಾಡ್ತಾನ ಇವನು, ನಾಲಾಯಕ ಅಂತಕ್ಕಂಥದ್ದು ತಿಳ್ಕೋಬೇಕಾಗ್ತದೆ. ನೀವು ಆಪರೇಷನ್ ಕಮಲಕ್ಕೆ ಒಳಗಾಗಿ ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗಿರೋರು, ನೀವು ಇನ್ನೊಂದು ಪಕ್ಷಕ್ಕೆ ಹೋಗಿರೋರು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದವರು ನೀವು. ನಾನು ಹೇಳಬಾರದು, ಮೊಯ್ಲಿ ಅವರು ಹೇಳಿದ್ರು ಇವನು ಫ್ರಾಡ್, ಇವನು ಕೊಡಿಸ್ಬೇಡಿ ಟಿಕೆಟ್ ಅಂತ ಹೇಳಿದ್ರು. ಆಮೇಲೆ ಕರೆಕ್ಟ್ ಮಿಸ್ಟರ್ ಮೊಯ್ಲಿಜಿ, ಕೇಳಿ, ಈಸ್ ಎ ಫ್ರಾಡ್, ಟಿಕೆಟ್ ಕೊಡಿಸ್ಬೇಡಿ ಅಂತ ಹೇಳಿದ್ರು. ನಿನಗೆ ಕೊಡಬೇಕು ಅಂತ ಹೇಳಿದ್ರು ಮೊಯ್ಲಿ ಅವರು. ಇವತ್ತು ಸತ್ಯ ಹೇಳ್ತಾ ಇದ್ದೀನಿ ನಾನು, ನೋಡಿ ಇವತ್ತು ಪಶ್ಚಾತ್ತಾಪ ಪಡಬೇಕಾಗಿದೆ ನಾವು. ಎಲ್ಲ ಕಾರ್ಯಕರ್ತರು ಚಿಕ್ಕಬಳ್ಳಾಪುರದವರು ಯಾರು ಹೇಳ್ತೀರಿ ಅವ್ರಿಗೆ ಟಿಕೆಟ್ ಕೊಡ್ತೀವಿ. ಒಟ್ಟಿಗೆ ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ, ಈ ಸುಧಾಕರ್ನನ್ನ ಸೋಲಿಸಿ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೀನಿ. ನಾನು ಮಾಡಿರೋ ಒಂದು ಅಪಾದನೆಗಾದರೂ ಅವ್ರು ಯಾರಾದರೂ ಉತ್ತರ ಕೊಟ್ಟಿದ್ದಾರಾ? ಒಂದು ಉತ್ತರ ಕೊಡಲಿಲ್ಲ. ಅದ್ರ ಬದಲಾಗಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವರು ಒಬ್ಬ ಪಂಚಾಯಿತಿ ಮೆಂಬರ್ ಹೆಂಗೆ ಮಾತಾಡ್ತಾರೆ ಹೆಂಗೆ ಮಾತಾಡಿದ್ದಾರೆ. ಪಂಚಾಯಿತಿ ಮೆಂಬರ್ ಆದರೂ ಈಗ ಸ್ವಲ್ಪ ಡೀಸೆಂಟಾಗಿ ಮಾತಾಡ್ತಾರೆ, ಅದಕ್ಕಿಂತ ಕಡೆ ಮಾತಾಡಿದ್ದಾರೆ. ಭಾಷೆ ಯಾರು ಹೇಗೆ ಬೇಕಿದ್ರೂ ಪ್ರಯೋಗ ಮಾಡ್ಬೋದು, ನನಗೂ ಬರುತ್ತೆ ಆ ಭಾಷೆ. ಬಟ್ ನನಗೇನಂತಂದರೆ ನಮ್ಮ ಮನೇಲಿ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ. ನನ್ನ ಕಾಂಗ್ರೆಸ್ ಟಿಕೆಟ್ಗೂ ನಿಮಗೂ ಸಂಬಂಧನೇ ಇಲ್ಲ. ಎದೆ ಮುಟ್ಕೊಂಡು ಹೇಳಿ ನೋಡೋಣ, ನಿಮ್ಮದೇನಾದರೂ ಒಂದು ಅದರಲ್ಲಿ ಪಾತ್ರ ಇದೆಯಾ ಅಂತೇಳಿ. ನಾನು ಯಾರಿಗಾದರೂ ಋಣಿಯಾಗಿದ್ದರೆ ರಾಜಕಾರಣದಲ್ಲಿ ಇಬ್ಬರೇ ವ್ಯಕ್ತಿಗಳಿಗೆ, ಅದು ನನ್ನ ರಾಜಕೀಯ ಗುರುಗಳು ಶ್ರೀ ಎಸ್ ಎಂ ಕೃಷ್ಣ ಅವರು, ಡಾಕ್ಟರ್ ಪರಮೇಶ್ವರ್ ಅವರು. ಇವರಿಬ್ಬರಿಗೆ ಬಿಟ್ಟರೆ ನಿಮ್ಗೆ ಯಾವ ಸಂಬಂಧನೂ ಇಲ್ಲ ನನ್ನ ಟಿಕೆಟ್ ವಿಚಾರದಲ್ಲಿ. ನಿಮ್ಮನ್ನು ನಾನು ಕರ್ಟಸಿಗೂ ಬಂದು ಕೇಳಿಲ್ಲ ನನಗೆ ಟಿಕೆಟ್ ಕೊಡಿಸಿ ಅಂತ. ನೆನಪು ಮಾಡ್ಕೊಳ್ಳಿ ಒಂದ್ಸಲಿ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.